ಕೊಟ್ಟಿರುವ ಬಿಂದುಗಳ ನಡುವಿನ ದೂರ ಎಷ್ಟು? ಈಗ ಕೊಟ್ಟಿರುವ ಬಿಂದುಗಳು ಯಾವ್ಯಾವು ಅಂಥೇಳಿ ನೋಡೋದಕ್ಕೆ ನಾನೊಂದು ನಕ್ಷೆಯನ್ನು ತೆಗೆದುಕೊಳ್ತಾ ಇದ್ದೇನೆ. ನಮಗೆ ನೀಡಿರುವಂತಹ ಬಿಂದುಗಳು ಈ ಎರಡು ಬಿಂದುಗಳು ಆಗಿವೆ. ಈ ಎರಡು ಬಿಂದುಗಳ ನಡುವಿನ ಅಂತರವನ್ನು ಅಥವಾ ದೂರವನ್ನು ಕಂಡುಹಿಡಬೇಕು ಅಂದರೆ ಅನೇಕ ವಿಧಾನಗಳಿವೆ. ನಾನು ನಿಮ್ಮನ್ನು ಈ ಎರಡು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಲು ವಿಧಾನಗಳನ್ನು ತಿಳಿಸಿ ಅಂದರೆ, ನೀವು ದೂರ ಸೂತ್ರವನ್ನು ಉಪಯೋಗಿಸಿ, ಡಿಸ್ಟೆನ್ಸ್ ಫಾರ್ಮುಲಾವನ್ನು ಉಪಯೋಗಿಸಿ ಕಂಡುಹಿಡಿಯಬಹುದು ಅಂತ ಹೇಳಬಹುದು. ಆದರೆ ಈ ವಿಡಿಯೋವನ್ನು ಒಂದು ನಿಮಿಷ ಪಾಸ್ ಮಾಡಿ ಮತ್ತಾವುದಾದ್ರೂ ವಿಧಾನವಿದೆಯೇ ಅಂಥೇಳಿ ಯೋಚಿಸೋದಕ್ಕೆ ನಿಮಗೆ ಎನ್ಕರೇಜ್ ಮಾಡ್ತೇನೆ. ಇಲ್ಲಿ ನಾನು ಬಳಸ್ತಾ ಇರುವಂತಹ ವಿಧಾನ ಯಾವುದು ಅಂಥೇಳಿ ನೋಡೋಣ. ಈ ಎರಡು ಬಿಂದುಗಳ ನಡುವಿನ ಅಂತರವನ್ನು ಕಂಡುಹಿಡಿಬೇಕು ಅಂತ ಹೇಳಿದ್ರೆ, ನಾನು ಒಂದು ರೇಖೆಯ ಸಹಾಯದಿಂದ ಈ ಎರಡು ಬಿಂದುಗಳನ್ನು ಸೇರಿಸಿದರೆ ಆ ರೇಖೆಯ ಉದ್ದವೇ ಈ ಎರಡು ಬಿಂದುಗಳ ಅಂತರ ಆಗಿರುತ್ತೆ. ಈಗ ನಾನು ಆ ಎರಡು ಬಿಂದುಗಳನ್ನು ಒಂದು ರೇಖೆಯಿಂದ ಸೇರಿಸಿದ್ದೇನೆ. ನಮಗೇನಾದರೂ ಈ ಒಂದು ರೇಖೆ ಈ ರೀತಿಯಾಗಿ ಅಡ್ಡವಾಗಿ ನೇರವಾಗಿ ಇತ್ತು ಅಂತ ಹೇಳಿದ್ರೆ ಆಗ ನಮಗೆ ಲೆಕ್ಕಾಚಾರ ಮಾಡೋದು ಬಹಳ ಸುಲಭ ಆಗ್ತಾ ಇತ್ತು. ಕಾರಣ ವೈನ ಬೆಲೆ ಒಂದೇ ಇರ್ತಿತ್ತು, ಅದು 8. ಎಕ್ಸ್ನ ಬೆಲೆ ಮಾತ್ರ ಬದಲಾಗಿದೆ, -5 ಮತ್ತು 4 ಚಲಿಸ್ತಾ ಇದೆ. ಈ -5 ಮತ್ತು 4 ನಡುವಿನ ಅಂತರವೇ ಈ ಒಂದು ರೇಖೆಯ ಉದ್ದ ಆಗಿರ್ತಾ ಇತ್ತು. ಉದ್ದವನ್ನು ನಾವು ಯಾವಾಗಲೂ ಧನಸಂಖ್ಯೆಯಿಂದ ಸೂಚಿಸೋದ್ರಿಂದ ನಾವು ಬಲಭಾಗಕ್ಕೆ ಚಲಿಸಿ ಹೀಗೆ ಹೇಳ್ತಾ ಇದ್ವಿ, 1, 2, 3, 4, 5, 6, 7, 8, 9 ಅಂತ. ಅಥವಾ ಈ ರೇಖೆ ಈ ರೀತಿ ಲಂಬವಾಗಿ ಇದ್ದಿತ್ತು ಅಂದರೂ ಸಹ ಯಾವ ರೀತಿ ನಾವು ಎಕ್ಸ್ನಲ್ಲಿ ಬದಲಾವಣೆಯನ್ನು ನೋಡಿದ್ವೋ, ಇಲ್ಲಿ ಎಕ್ಸ್ ಎರಡು ಬಿಂದುಗಳಿಗೆ ಒಂದೇ ಆಗಿದೆ, ವೈ ಬೇರೆ ಬೇರೆ ಆಗಿರುತ್ತೆ. ಹಾಗಾಗಿ ಈ ಲಂಬ ದೂರವನ್ನು ಲೆಕ್ಕಾಚಾರ ಮಾಡೋದಕ್ಕೆ ವೈನಲ್ಲಿ ಆಗ್ತಾ ಇರುವಂತಹ ಬದಲಾವಣೆ, ನಾವು 1 to 8 ಚಲಿಸಬೇಕಾಗಿತ್ತು. ಎಷ್ಟು ಅಂತ ಹೇಳಿದ್ರೆ 1, 2, 3, 4, 5, 6, 7 ಈ ರೇಖೆಯ ಉದ್ದ 7 ಯೂನಿಟ್ಗಳಾಗ್ತಾ ಇತ್ತು. ಆಗ ನಮ್ಮ ಲೆಕ್ಕಾಚಾರ ತುಂಬ ಸುಲಭ ಆಗ್ತಾ ಇತ್ತು. ಆದರೆ ಈ ಎರಡೂ ಬಿಂದುಗಳನ್ನು ಸೇರಿಸುವಂತಹ ರೇಖೆ ನಮಗೆ ಓರೆಯಾಗಿದೆ. ಹಾಗಾಗಿ ಈ ಓರೆಯಾಗಿರುವಂತಹ ರೇಖೆಯ ಉದ್ದವನ್ನು ಹೇಗೆ ಲೆಕ್ಕಾಚಾರ ಮಾಡಬಹುದು? ಇಂತಹ ಸನ್ನಿವೇಶವನ್ನು ನಾವು ಮತ್ತೆಲ್ಲಾದರೂ ಗಣಿತದಲ್ಲಿ ಗಮನಿಸಿದ್ವಿಯಾ ಅಂತ ಯೋಚಿಸಿ, ಈ ಒಂದು ರೇಖೆಯನ್ನು ಲಂಬ ಕೋನ ತ್ರಿಭುಜದ ವಿಕರ್ಣವನ್ನಾಗಿ ನಾವೇನಾದರೂ ತೆಗೆದುಕೊಂಡ್ರೆ ಆಗ ಪೈಥಾಗೊರಸನ ಪ್ರಮೇಯದ ಸಹಾಯದಿಂದ ಇದರ ಉದ್ದವನ್ನು ಕಂಡುಹಿಡಿಯಬಹುದಾಗಿದೆ. ಹಾಗಾಗಿ ನಾನು ಇಲ್ಲಿ ಒಂದು ಲಂಬ ಕೋನ ತ್ರಿಭುಜವನ್ನು ರಚಿಸ್ತಾ ಇದ್ದೇನೆ. ಅದನ್ನು ಹೇಗೆ ರಚಿಸೋದು ಅಂತ ಹೇಳಿದ್ರೆ, ನಾನು ಈ ಬಿಂದುವಿನಿಂದ ಒಂದು ಲಂಬ ರೇಖೆಯನ್ನು ಎಳಿತಾ ಇದ್ದೇನೆ. ಹಾಗೆ ಈ ಬಿಂದುವಿನಿಂದ ಒಂದು ಲಂಬ ರೇಖೆಯನ್ನು ಎಳಿತಾ ಇದ್ದೇನೆ. ಈ ಎರಡೂ ರೇಖೆಗಳು ಸಂಧಿಸುವ ಬಿಂದುವನ್ನು ಗುರುತಿಸ್ತಾ ಇದ್ದೇನೆ. ಈಗ ನಮಗೆ ಒಂದು ಲಂಬ ಕೋನ ತ್ರಿಭುಜ ದೊರಕ್ತು. ಅದಕ್ಕಾಗಿ ನಾನು ಈ ಒಂದು ಬಾಹುಗಳನ್ನು ಬೇರೆ ಬೇರೆ ಬಣ್ಣದಲ್ಲಿ ತೆಗೆದುಕೊಳ್ತೇನೆ. ನಮಗೆ ಈ ಒಂದು ಬಿಂದುವಿನಲ್ಲಿ ಲಂಬಕೋನ ಉಂಟಾಗ್ತಾ ಇದೆ. ಈಗ ನಾವು ಈ ಲಂಬಕೋನ ತ್ರಿಭುಜದ ಸಹಾಯದಿಂದ ಪೈಥಾಗೊರಸನ ಪ್ರಮೇಯವನ್ನು ಬಳಸಿ ಈ ರೇಖೆಯ ಒಂದು ಉದ್ದವನ್ನು ಕಂಡುಹಿಡಿಯಬಹುದಾಗಿದೆ. ಅದಕ್ಕಾಗಿ ನನಗೆ ಲೆಕ್ಕಾಚಾರ ಮಾಡುವ ಸಲುವಾಗಿ ಕ್ಯಾನ್ವಾಸ್ನ ಅವಶ್ಯಕತೆ ಇದೆ. ನಾನೀಗ ಈ ಒಂದು ಗ್ರಾಫನ್ನು ಮಿನಿಮೈಸ್ ಮಾಡಿ ಈ ಒಂದು ಕ್ಯಾನ್ವಾಸನ್ನು ತೆಗೆದುಕೊಂಡು ಲೆಕ್ಕಾಚಾರವನ್ನು ಮುಂದುವರಿಸ್ತೇನೆ. ಈ ಎರಡು ಬಿಂದುಗಳ ಅಂತರವನ್ನು ಕಂಡುಹಿಡಿಯುವ ಸಲುವಾಗಿ ಮೊದಲಿಗೆ ಈ ಬಿಂದುಗಳ ನಿರ್ದೇಶಾಂಕವನ್ನು ತೆಗೆದುಕೊಳ್ಳೋಣ. ಈ ಬಿಂದುವಿನ ನಿರ್ದೇಶಾಂಕ -5 ಮತ್ತು 8 ಆಗಿದೆ, ಅದು ಎ ಅಂಥೇಳಿ ತೆಗೆದುಕೊಳ್ಳೋಣ. ಇನ್ನು ಬಿ ಬಿಂದುವಿನ ನಿರ್ದೇಶಾಂಕ 4 ಮತ್ತು 6 ಆಗಿದೆ, 4 ಮತ್ತು 6. ಇನ್ನು ಛೇದಿಸ್ತಾ ಇರುವಂತಹ ಬಿಂದುವನ್ನು ಸಿ ಅಂತ ತೆಗೆದುಕೊಂಡ್ರೆ ಇದರ ನಿರ್ದೇಶಾಂಕ ಎ ಬಿಂದುವಿನ ಎಕ್ಸ್ ನಿರ್ದೇಶಾಂಕವೇ ಆಗುತ್ತೆ, ಯಾಕೆಂದರೆ ಎಕ್ಸ್ನಲ್ಲಿ ಯಾವುದೇ ಬದಲಾವಣೆ ಕಾಣ್ತಾ ಇಲ್ಲ. ಇನ್ನು ಬಿ ಬಿಂದುವಿನ ವೈ ನಿರ್ದೇಶಾಂಕ ಸಿ ಬಿಂದುವಿನ ವೈ ನಿರ್ದೇಶಾಂಕವೇ ಆಗಿರುತ್ತೆ. ಈಗ ಈ ಒಂದು ಬಾಹುವಿನ ಅಥವಾ ಈ ಎ ಸಿ ರೇಖೆಯ ಉದ್ದ ಎಷ್ಟು ಅಂತ ಕಂಡುಹಿಡಬೇಕು ಅಂತ ಅಂದ್ಕೊಂಡ್ರೆ ನೀವು ಈ ಯೂನಿಟ್ಗಳನ್ನು ಎಣಿಸಿಯೂ ಸಹ ಕಂಡುಹಿಡಿಯಬಹುದಾಗಿದೆ. 1, 2 ಎಸಿ ರೇಖೆಯ ಉದ್ದ 2 ಯೂನಿಟ್ಗಳು ಆಗಿದೆ. ಅಥವಾ ನೀವಿಲ್ಲಿ ಗಮನಿಸಿದ್ರೆ ಎಕ್ಸ್ ನಿರ್ದೇಶಾಂಕದಲ್ಲಿ ಯಾವುದೇ ಬದಲಾವಣೆ ಇಲ್ಲ, ವೈನಲ್ಲಿ ಮಾತ್ರ ಬದಲಾವಣೆ ಆಗ್ತಾ ಇದೆ. ಇದು ಲಂಬ ಎತ್ತರ ಆಗಿರೋದ್ರಿಂದ ಅಥವಾ ಲಂಬ ದೂರ ಆಗಿರೋದ್ರಿಂದ ಚೇಂಜ್ ಇನ್ ವೈ ಅಂತ ಹೇಳ್ತೀವಿ. ವೈನಲ್ಲಿ ಆಗ್ತಾ ಇರುವಂತಹ ಬದಲಾವಣೆ 6 ಯೂನಿಟ್ಗಳಿಂದ 8 ಯೂನಿಟ್ಗಳು ಮೇಲ್ಮುಖವಾಗಿ ಚಲಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಇಲ್ಲಿನ ವ್ಯತ್ಯಾಸ ಎಷ್ಟು ಬರುತ್ತೆ ಅಂತ ಹೇಳಿದ್ರೆ +2 ಆಗಿದೆ. 6 to 8 2 ಯೂನಿಟ್ಗಳನ್ನು ಚಲಿಸ್ತಾ ಇದ್ದೇವೆ. ಇನ್ನು
ಸಿ ಬಿ ರೇಖೆಯ ಉದ್ದ ಅಥವಾ ಬಿ ಸಿ ರೇಖೆಯ ಉದ್ದ ಎಷ್ಟು ಅಂತೇಳಿ ನೋಡೋದಾದರೆ ನೀವು ಅಂತರವನ್ನು ಎಣಿಸಿಯೂ ತೆಗೆದುಕೊಳ್ಬೋದು. 1, 2, 3, 4, 5, 6, 7, 8, 9 ಆಗಿದೆ. ಅಥವಾ ನೀವಿಲ್ಲಿ ಗಮನಿಸಿದ್ರೆ ವೈ ನಿರ್ದೇಶಾಂಕ ಒಂದೇ ಇದೆ, ವೈನಲ್ಲಿ ಯಾವುದೇ ಬದಲಾವಣೆ ಆಗ್ತಾ ಇಲ್ಲ, ಆದರೆ ಎಕ್ಸ್ನಲ್ಲಿ ಬದಲಾವಣೆ ಆಗ್ತಿದೆ. ಚೇಂಜ್ ಇನ್ ಎಕ್ಸನ್ನು ನಾವು ಈ ರೀತಿಯಾಗಿ ಹೇಳ್ಬೋದು, -5 ರಿಂದ 4 ಎಡೆಗೆ ಚಲಿಸ್ತಾ ಇದ್ದೀವಿ. ಎಷ್ಟು ಯೂನಿಟ್ಗಳನ್ನು ಚಲಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ 9 ಯೂನಿಟ್ಗಳನ್ನು ಚಲಿಸ್ತಾ ಇದ್ದೇವೆ. ಇನ್ನು ಉಳಿದಿರುವಂಥದ್ದು ಎ ಬಿ. ಈ ಎ ಬಿಯ ಉದ್ದವನ್ನು ಕಂಡುಹಿಡಿಬೇಕಾಗಿದೆ. ಎ ಬಿ ಅನ್ನೋದು ಈ ಒಂದು ಲಂಬಕೋನ ತ್ರಿಭುಜದ ವಿಕರ್ಣ ಆಗಿದೆ. ಈಗ ನಾವು ಈ ವಿಕರ್ಣದ ಉದ್ದವನ್ನು ಕಂಡುಹಿಡಿಯೋದಕ್ಕೆ ಪೈಥಾಗೊರಸನ ಪ್ರಮೇಯವನ್ನು ಬಳಸೋಣ. ನಾವು ಪೈಥಾಗೊರಸನ ಪ್ರಮೇಯವನ್ನು ಒಮ್ಮೆ ರೀಕಾಲ್ ಮಾಡಿದಾಗ ವಿಕರ್ಣದ ಮೇಲಿನ ವರ್ಗವು, ಇಲ್ಲಿ ವಿಕರ್ಣ ಯಾವುದಾಗಿದೆ ಎ ಬಿ, ಇದರ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ, ಇಲ್ಲಿ ಉಳಿದಿರುವಂತಹ ಬಾಹುಗಳು ಎ ಸಿ ಮತ್ತು ಬಿ ಸಿ ಅಥವಾ ಸಿ ಬಿ, ಈ ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮವಾಗಿರುತ್ತೆ ಅಂತ ಹೇಳುತ್ತೆ. ಈಗ ನಾವು ಎ ಬಿ ಸ್ಕ್ವೇರ್ ಕಂಡುಹಿಡಿಬೇಕು ಅಂತ ಹೇಳಿದ್ರೆ ಎ ಸಿಯ ಉದ್ದ ಎಷ್ಟಿದೆ ಅಂತ ನೋಡಬೇಕಾಗತ್ತೆ. ಎ ಸಿಯ ಉದ್ದ 2, ಇದನ್ನು ಸ್ಕ್ವೇರ್ ಮಾಡಿದ್ರೆ ಎ ಸಿ ಸ್ಕ್ವೇರ್ ದೊರಕುತ್ತೆ. ಹಾಗೆ ಬಿ ಸಿಯ ಉದ್ದವನ್ನು ನೋಡಿದ್ರೆ ಅಥವಾ ಸಿ ಬಿಯ ಉದ್ದವನ್ನು ನೋಡಿದ್ರೆ ಅದು 9 ಯೂನಿಟ್ಗಳಾಗಿದೆ. ಅದನ್ನು ನಾವು ವರ್ಗಗೊಳಿಸಿದ್ರೆ, 9 ಅನ್ನು ವರ್ಗಗೊಳಿಸಿದ್ರೆ ಆಗ ನಮಗೆ ಬಿ ಸಿ ಸ್ಕ್ವೇರ್ನ ಬೆಲೆ ದೊರಕುತ್ತೆ. 2 ಸ್ಕ್ವೇರ್ ಅಂತ ಹೇಳಿದ್ರೆ 4 ಆಗಿದೆ. ಇನ್ನು 9 ಸ್ಕ್ವೇರ್ ಅಂತ ಹೇಳಿದ್ರೆ 81. 81 + 4 ಅಂತ ಹೇಳಿದ್ರೆ 85. ಇದು ಎ ಬಿ ಸ್ಕ್ವೇರ್ನ ಬೆಲೆ ಆಗಿದೆ. ಎ ಬಿ ಸ್ಕ್ವೇರ್ ಈಕ್ವಲ್ಸ್ 85. ನಾವೀಗ ಎರಡೂ ಕಡೆ ವರ್ಗಮೂಲವನ್ನು ಗೊಳಿಸಿದಾಗ, ಟೇಕಿಂಗ್ ಸ್ಕ್ವೇರ್ ರೂಟ್ ಆನ್ ಬೋತ್ ಸೈಡ್ಸ್, ಆಗ ನಮಗೆ ದೊರಕುವಂಥದ್ದು ಎ ಬಿ ಈಕ್ವಲ್ಸ್ ಸ್ಕ್ವೇರ್ ರೂಟ್ ಆಫ್ 85. ನಾವಿಲ್ಲಿ ತೆಗೆದುಕೊಳ್ಳೋದು ಪಾಸಿಟಿವ್ ಸ್ಕ್ವೇರ್ ರೂಟ್ ಮಾತ್ರ. ಯಾಕೆಂತಂದರೆ ಉದ್ದವನ್ನು ನಾವು ಧನ ಸಂಖ್ಯೆಯಲ್ಲಿ ಅಳಿತೇವೆ. ನೀವು ಗಮನಿಸಿದ್ರೆ 85 ಒಂದು ಪೂರ್ಣ ವರ್ಗ ಸಂಖ್ಯೆ ಅಲ್ಲ, ಹಾಗಾಗಿ ನಮಗೆ ಸುಲಭವಾಗಿ ಅದರ ವರ್ಗಮೂಲ ದೊರಕ್ತಾ ಇಲ್ಲ. ಇದರ ಒಂದು ಬೆಲೆಯನ್ನು ಕಂಡುಹಿಡಿಬೇಕು ಅಂತ ಹೇಳಿದ್ರೆ ನಾವು ಕ್ಯಾಲ್ಕುಲೇಟರ್ ಸಹಾಯವನ್ನು ಬಳಸಬಹುದು, ಅಥವಾ ನಿಮಗೆ ಈಗಾಗಲೇ ಪೂರ್ಣ ವರ್ಗವಲ್ಲದ ಸಂಖ್ಯೆಯನ್ನು ಭಾಗಾಕಾರ ವಿಧಾನದಿಂದ ಹೇಗೆ ಕಂಡುಹಿಡಿಬಹುದು ಅಂತ ಗೊತ್ತಿದೆ ಅದನ್ನು ಬಳಸಿಯೂ ಸಹ ಇದರ ಬೆಲೆಯನ್ನು ಕಂಡುಹಿಡಿಬಹುದಾಗಿರುತ್ತೆ. ಆದರೆ ನಾನೀಗ ಇದರ ಬೆಲೆಯನ್ನು ಈ ರೀತಿಯಾಗಿ ಹೇಳ್ತಾ ಇದ್ದೀನಿ. ಎ ಬಿ ರೇಖೆಯ ಉದ್ದ ಸ್ಕ್ವೇರ್ ರೂಟ್ ಆಫ್ 85, 85 ವರ್ಗಮೂಲ ಮಾನಗಳು ಆಗಿದೆ. ಮಾನಗಳು ಅಂದರೆ ಯೂನಿಟ್ಸ್. ಈಗ ಈ ಒಂದು ರೇಖೆಯ ಉದ್ದ, ಎ ಬಿ ರೇಖೆಯ ಉದ್ದ ಎ ಮತ್ತು ಬಿ ಬಿಂದುವಿನ ದೂರವನ್ನು ಕೊಡುತ್ತೆ ಅಥವಾ ಅಂತರವನ್ನು ಕೊಡುತ್ತೆ. ನಾವು ಈ ರೀತಿಯಾಗಿ ಪೈಥಾಗೊರಸನ ಪ್ರಮೇಯವನ್ನು ಬಳಸಿ 2 ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಬಹುದು. ಈ ಬಿಂದುಗಳ ಕೋಆರ್ಡಿನೇಟ್ಸ್ಗಳನ್ನು ಬಳಸಿಕೊಂಡು, ನಿರ್ದೇಶಾಂಕಗಳನ್ನು ಬಳಸಿಕೊಂಡು ಪೈಥಾಗೊರಸ್ ಪ್ರಮೇಯವನ್ನು ಸಾಮಾನ್ಯೀಕರಿಸಿದ್ರೆ ಅದನ್ನೇ ನಾವು ಡಿಸ್ಟೆನ್ಸ್ ಫಾರ್ಮುಲಾ ಅಥವಾ ದೂರ ಸೂತ್ರ ಅಂತ ಹೇಳೋದು.